ಎಲ್ಲರಿಗೂ ನಮಸ್ಕಾರ. ಅಪ್ಪೀಸ್ ಕುಕ್ಕರಿಗೆ ಸ್ವಾಗತ. ಇವತ್ತು ನಿಮಗೆ ಅಪ್ಪೀಸ್ ಕುಕ್ಕರಿಯಲ್ಲಿ ಎದೆಯಲ್ಲಿ ಕಫ ಗಟ್ಟಿ ಆಗಿರುತ್ತಲ್ಲ, ಅದು ಕರಗೋದಕ್ಕೆ ಸಿಂಪಲ್ ಆಗಿರುವಂತಹ ಮನೆಮದ್ದು ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಹಾಗಾದ್ರೆ ಮನೆಮದ್ದು ಹೇಗೆ ಮಾಡೋದು ನೋಡೋಣ. ಆದ್ರೆ ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಅದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸ್ ಕೇವಲ 3 ನಿಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಇರುವಂತಹ ಪದಾರ್ಥಗಳನ್ನ ಬಳಸ್ಕೊಂಡೇ ಈ ಮನೆ ಮದ್ದನ್ನ ರೆಡಿ ಮಾಡ್ಕೋಬಹುದು. ಒಂದು ಶುಂಠಿ ತಗೊಂಡಿದ್ದೀನಿ. ಶುಂಠಿನ ಆಲ್ರೆಡಿ ನಾನು ನೀಟಾಗಿ ಸಿಪ್ಪೆ ತೆಗೆದು ತೊಳೆದಿಟ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಬೇ ಲೀಫ್, ದಾಲ್ಚಿನ್ನಿ ಎಲೆ, ಪಲಾವ್ ಎಲೆ ಅಂತಲೂ ಹೇಳ್ತಾರೆ, ಅದನ್ನು ತಗೊಂಡಿದ್ದೀನಿ. ನಿಂಬು ತಗೊಂಡಿದ್ದೀನಿ. ಈಗ ಹೇಗೆ ಮಾಡೋದು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಒಂದು ಕುಟಾಣಿಯಲ್ಲಿ ಜಜ್ಜಿ ಹಾಕೊಂಡ್ರೆ ಬೇಗ ರಸ ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾನು ಇದನ್ನ ಕುಟಾಣಿಲಿ ಜಜ್ಜಿ ಹಾಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಲೈಟಾಗಿ ಜಜ್ಕೋಬೇಕು. ಸಿಪ್ಪೆ ತೆಗೆದ್ಬಿಟ್ಟು ಚೆನ್ನಾಗಿ ತೊಳ್ಕೋಬೇಕು. ಸಾಕು, ಇಷ್ಟು ಜಜ್ಕೊಂಡ್ರೆ ಬೇಕಾದಷ್ಟು ನೀರೆಲ್ಲ ಬಿಡುತ್ತೆ ಬೇಗನೆ ಕುದಿಬೇಕಾದ್ರೆ. ಶುಂಠಿನ ಈ ಥರ ಜಜ್ಕೊಂಡಾಯ್ತು. ಈಗ ನಾನು ಈ ಬೇ ಲೀಫ್, ದಾಲ್ಚಿನ್ನಿ ಎಲೆ ಅಂತಲೂ ಹೇಳ್ತಾರೆ, ಪಲಾವ್ ಎಲೆ ಅಂತಲೂ ಹೇಳ್ತಾರೆ, ಅದನ್ನು ತಗೊಂಡಿದ್ದೀನಿ. ಇದು ಬೇ ಲೀಫ್ ಇದೆಯಲ್ಲ, ಇದು ಎದೆಯಲ್ಲಿ ಗಟ್ಟಿಯಾಗಿರುವಂತಹ ಕಫವನ್ನು ಕರಗಿಸುವಂತಹ ಶಕ್ತಿಯನ್ನು ಹೊಂದಿದೆ. ಜೊತೆಗೆ ನಿಮಗೆ ಶ್ವಾಸಕೋಶದಲ್ಲಿ ಏನಾದರೂ ತುಂಬಾ ಇನ್ಫೆಕ್ಷನ್ ಆಗಿದ್ರೆ ಅದನ್ನು ಕೂಡ ಕಡಿಮೆ ಮಾಡುತ್ತೆ. ನಿಮಗೆ ಡೈಜೆಷನಿಗೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಶೀತ ಆಗಿರ್ಬೋದು, ಕೋಲ್ಡ್ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಇದು ತುಂಬಾ ಒಳ್ಳೆಯದು. ಅದನ್ನು ತಗೊಂಡಿದ್ದೀನಿ. ಈ ರೀತಿಯಾಗಿ ಸ್ವಲ್ಪ ನೀರಲ್ಲಿ ತೊಳ್ಕೊತೀನಿ, ಯಾಕಂದರೆ ಡಸ್ಟ್ ಏನಾರು ಇದ್ದರೆ ಹೋಗಲಿ ಅನ್ನೋ ಕಾರಣಕ್ಕೆ. ಈ ರೀತಿಯಾಗಿ ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಒಂದೊಂದೇ ಎಲೆನ ಈ ರೀತಿಯಾಗಿ ಜೋಡಿಸ್ಕೊತೀನಿ. 5 ರಿಂದ 6 ದಾಲ್ಚಿನ್ನಿ ಎಲೆನ ತಗೊಂಡಿದ್ದೀನಿ. ಸಣ್ಣಕ್ಕೆ ಕಟ್ ಮಾಡ್ಕೊಳ್ಳೋಣ ಈ ರೀತಿಯಾಗಿ. ಕಫ ಇನ್ನೇನು ಆಗ್ತಾ ಇದೆ ಅಂದಾಗ ಈ ರೀತಿಯಾಗಿ ನೀವು ಕಷಾಯ ಮಾಡಿ ಕುಡಿಯೋದ್ರಿಂದ ನಿಮ್ಗೆ ಆಗ್ತಾ ಇರುವಂತಹ ಕಫ ಮಾಯವಾಗುತ್ತೆ. ಒಂದು ಪಾತ್ರೆಗೆ ನಾನು ಈ ಗ್ಲಾಸ್ನಲ್ಲಿ 2 ಲೋಟ ನೀರು ಹಾಕ್ತಾ ಇದ್ದೀನಿ. ಇವಾಗ ನಾನು ಜಜ್ಜಿಟ್ಕೊಂಡಿದ್ನಲ್ಲ ಶುಂಠಿನ ಈ ನೀರಿಗೆ ಹಾಕೊಳ್ತಾ ಇದ್ದೀನಿ. ಪೀಸ್ ಮಾಡಿಟ್ಕೊಂಡಿದ್ನಲ್ಲ ಬೇ ಲೀಫ್, ಅದನ್ನ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಸ್ಟವ್ ಮೇಲೆ ಇಡಬೇಕು, ಚೆನ್ನಾಗಿ ಕುದಿಸ್ಬೇಕು. ಇವಾಗ 2 ಗ್ಲಾಸ್ ನೀರು ಹಾಕಿದ್ದೀನಿ ಅಂತಂದ್ರೆ 1 ಗ್ಲಾಸ್ ನೀರಿಗೆ ಬರಬೇಕು ಕುದ್ದು ಅದು. ಅಲ್ಲಿ ತನಕನೂ ಕೂಡ ಇದನ್ನ ಕುದಿಸ್ಬೇಕು. ಸ್ಟವ್ ಅಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಕುದಿಲಿ ಇದು. ಮತ್ತೆ ನೀವು ಹೈ ಫ್ಲೇಮಲ್ಲಿ ಇಡಬೇಡಿ, ಮೀಡಿಯಂ ಫ್ಲೇಮಲ್ಲಿ ಇದು ಕುದಿ ಬರಲಿ. ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಕ್ಕೆ ಹೋಗ್ಬೇಡಿ, ಯಾಕಂದರೆ ಇದ್ರದ್ದು ರಸ ಎಲ್ಲ ಬಿಟ್ಕೋಬೇಕಲ್ಲ, ಎಲೆದು ಬಿಡಬೇಕು, ಇವನ್ ಶುಂಠಿ ರಸನೂ ನೀರಿಗೆ ಬಿಡಬೇಕು. ಈಗ ನೀವು ನೋಡಬಹುದು ಚೆನ್ನಾಗಿ ಕುದೀತಾ ಇದೆ ಕಷಾಯ. ಚೆನ್ನಾಗಿ ಕುದ್ದಿದೆ ಇದು ಕಷಾಯ. ಅರ್ಧಕ್ಕರ್ಧ ನೀರು ಕುದ್ದಿ ಹೋಗಿದೆ. ಇದನ್ನ ನಾನಿವಾಗ ನೀರನ್ನ ಸಪ್ರೇಟ್ ಮಾಡ್ಕೊತೀನಿ. ಈಗ ನಾನು ಆ ಕಷಾಯನ ಒಂದು ಗಾಜಿನ ಬಾಟಲ್ಗೆ ಹಾಕ್ತಾ ಇದ್ದೀನಿ. ಇದನ್ನ ಯಾಕೆ ಇದಕ್ಕೆ ಹಾಕ್ತಾ ಇದ್ದೀನಿ ಅಂತ ಅಂದ್ರೆ, ನೀವು ಇದನ್ನ 1 ವಾರ ತನಕನೂ ಇಟ್ಕೋಬಹುದು, ಹಾಗೆ ಇಟ್ಕೊಬಹುದು. ಇನ್ನು ಜಾಸ್ತಿ ಇಟ್ಕೋಬೇಕು ಅಂತಂದ್ರೆ ಫ್ರಿಜ್ ಅಲ್ಲಿ ಬೇಕಾದ್ರೂ ಇದನ್ನ ಇಟ್ಕೋಬಹುದು. ನಮ್ಮ ಎದೆಯಲ್ಲಿ ಗಟ್ಟಿಯಾಗಿರುವಂತಹ ಕಫವನ್ನ ಕರಗಿಸುತ್ತೆ ಶುಂಠಿ. ಇನ್ನು ಸಾಕಷ್ಟು ಔಷಧೀಯ ಗುಣಗಳನ್ನ ಈ ಶುಂಠಿ ಹೊಂದಿದೆ. ಗಂಟಲು ಕೆರೆತ ಆಗುತ್ತಲ್ಲ, ಅದಕ್ಕೆ ಇನ್ಫೆಕ್ಷನ್ ಆಗಿದ್ರೆ ಇದು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ, ಐರನ್, ನ್ಯೂಟ್ರಿಷನ್ ತುಂಬಾನೇ ಇದೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ನಿಮಗೆ ಡೈಜೆಷನ್ ಸರಿಯಾಗಿ ಆಗ್ತಾ ಇರಲ್ಲ ಅಂತಂದ್ರೆ ಅದಕ್ಕೂ ಕೂಡ ಶುಂಠಿ ಹೆಲ್ಪ್ ಮಾಡುತ್ತೆ. ಈ ಕಷಾಯನ ಕುಡಿಯೋ ವಿಧಾನ ಹೇಗಂತಂದ್ರೆ, ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೋಬೇಕು. ದೊಡ್ಡವರಿಗಾದ್ರೆ ಈ ಕಷಾಯ ಇದೆಯಲ್ಲ ಅದರಲ್ಲಿ 3 ಸ್ಪೂನನ್ನ ಇದಕ್ಕೆ ಹಾಕೋಬೇಕು. ಚಿಕ್ಕವರಿಗಾದ್ರೆ ಅರ್ಧದಿಂದ 1 ಚಮಚ. ಇದಕ್ಕೆ ನಿಂಬುನ ಹಿಂಡ್ಕೊಬೇಕು. ಒಂದು ಅರ್ಧ ನಿಂಬು ಹಿಂಡ್ಕೊಂಡ್ರೆ ಸಾಕು. ಈ ನಿಂಬುಗೂ ಕೂಡ ಕಫವನ್ನ ಕರಗಿಸುವಂತಹ ಗುಣ ಇದೆ.
ಈ ರೀತಿಯಾಗಿ ಈಗ ಪರ್ಫೆಕ್ಟ್ ಆಗಿ ಮನೆ ಮದ್ದು ರೆಡಿ ಆಗಿದೆ. ಕಫ ಕರಗಿಸೋದಕ್ಕಾಗಿರ್ಬೋದು ಅಥವಾ ಇನ್ಫೆಕ್ಷನಿಗೆ ಆಗಿರ್ಬೋದು, ಅಜೀರ್ಣ ಏನಾದರೂ ಆಗ್ತಿದ್ರೆ ಅದಕ್ಕೂ ಕೂಡ ಇದು ಹೆಲ್ಪ್ ಆಗುತ್ತೆ. ಇದಾಗಿತ್ತು ಇವತ್ತಿನ ಸ್ಪೆಷಲ್ ವಿಡಿಯೋ. ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಥ್ಯಾಂಕ್ ಯು ಸೋ ಮಚ್. ನಮಸ್ಕಾರ.